ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಒಂದು ಸರಳವಾದ ಕಥೆಯ ಮೂಲಕ ಇಂಗ್ಲಿಷನ್ನು ಕಲಿಯೋಣ. ಇದು ಲರ್ನ್ ಇಂಗ್ಲಿಷ್ ಥ್ರೂ ಕನ್ನಡ ಸ್ಟೋರೀಸ್ ಸೀರೀಸ್. ಸೊ ಇದು ಸ್ಟೋರಿ ನಂಬರ್ 2. ಇದರಲ್ಲಿ ನಾನು ಆಯ್ಕೆ ಮಾಡಿದಂತಹ ಕಥೆ ಅಂತ ಹೇಳೋದು ಬಿರುಕು ಬಿಟ್ಟ ಮಡಕೆ. ಬಿರುಕು ಬಿಟ್ಟ ಮಡಕೆ ಅಂತ ಹೇಳೋದು ಕೆಲವೊಮ್ಮೆ ನಾವು ನಮ್ಮ ಚಿಕ್ಕಂದಿನಲ್ಲಿ ಕೇಳಿದ ಕಥೆ ಆಗಿರಬಹುದು. ಸೊ ಬಿರುಕು ಬಿಟ್ಟ ಮಡಕೆ ಅದನ್ನು ಇಂಗ್ಲಿಷಲ್ಲಿ ಹೇಳುವಾಗ ದ ಕ್ರ್ಯಾಕ್ಡ್ ಪಾಟ್. ದ ಕ್ರ್ಯಾಕ್ಡ್ ಪಾಟ್. ಕ್ರ್ಯಾಕ್ ಅಂದರೆ ಬಿರುಕು, ಪಾಟ್ ಮಡಕೆ. ಸೊ ದ ಕ್ರ್ಯಾಕ್ಡ್ ಪಾಟ್. ಕಥೆಯನ್ನು ಶುರು ಮಾಡೋಣ. ಒಬ್ಬ ಮನುಷ್ಯನ ಬಳಿ 2 ಮಡಕೆಗಳಿದ್ದವು. ಒಬ್ಬ ಮನುಷ್ಯನ ಬಳಿ 2 ಮಡಕೆಗಳು ಇದ್ದವು. ಸೊ ಮನುಷ್ಯ ಅಂತ ಹೇಳೋದಕ್ಕೆ ನಾವು ಹ್ಯೂಮನ್ ಅಂತ ಹೇಳ್ತೀವಿ, ಮ್ಯಾನ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಎ man had 2 water pots. A man had 2 water pots. ಒಂದು ಮಡಕೆ ಚೆನ್ನಾಗಿತ್ತು, ಆದರೆ ಇನ್ನೊಂದು ಬಿರುಕು ಬಿಟ್ಟಿತ್ತು. One pot was perfect, but the other had a crack. One pot was perfect, but the other had a crack. ನಾನು ಇಂಗ್ಲಿಷ್ ಸೆಂಟೆನ್ಸನ್ನು ಹೇಳುವಾಗ ನೀವು ನನ್ನೊಂದಿಗೆ ಹೇಳಲು ಟ್ರೈ ಮಾಡಿ. ಪ್ರತಿದಿನ ಮನುಷ್ಯನು ಕೆರೆಯಿಂದ ನೀರು ತರುತ್ತಿದ್ದನು. Every day the man brought water from the lake. ಕೆರೆ ಅಂತ ಹೇಳೋದನ್ನು ಇಂಗ್ಲಿಷ್ನಲ್ಲಿ ಲೇಕ್ ಅಂತ ಹೇಳ್ತಾರೆ. ತರುವುದು ಬ್ರೌಟ್. ಓಕೆ. ಬಿರುಕು ಬಿಟ್ಟ ಮಡಕೆಯಿಂದ ದಾರಿಯುದ್ದಕ್ಕೂ ನೀರು ಸೋರುತ್ತಿತ್ತು. ವಾಟರ್ ಲೀಕ್ಡ್. ಸೋರುವುದನ್ನು ಲೀಕ್ ಅಂತ ಹೇಳ್ತೀವಲ್ವಾ, ನಾವು ಸಾಧಾರಣವಾಗಿ ಯೂಸ್ ಮಾಡುವಂತಹ ವರ್ಡ್ ಲೀಕ್ ಅಂತ ಹೇಳೋದು. ವಾಟರ್ ಲೀಕ್ಡ್ ಫ್ರಮ್ ದ ಕ್ರ್ಯಾಕ್ಡ್ ಪಾಟ್. ಬಿರುಕು ಬಿಟ್ಟ ಮಡಕೆಯಿಂದ ನೀರು ಸೋರುತ್ತಿತ್ತು ಅಂತ ಹೇಳೋದು. ಅಲಾಂಗ್ ದ ಪಾತ್. ಆಲ್ ಅಲಾಂಗ್ ದ ಪಾತ್ ಅಂತ ಹೇಳಿದ್ರೆ ದಾರಿಯುದ್ದಕ್ಕೂ. ವಾಟರ್ ಲೀಕ್ಡ್ ಫ್ರಮ್ ದ ಕ್ರ್ಯಾಕ್ಡ್ ಪಾಟ್ ಆಲ್ ಅಲಾಂಗ್ ದ ಪಾತ್. ಪಾತ್ ಅಂತ ಹೇಳೋದು ದಾರಿ. ಪೂರ್ಣವಾಗಿದ್ದ ಮಡಕೆಗೆ ತನ್ನ ಬಗ್ಗೆ ಹೆಮ್ಮೆ ಇತ್ತು. ಹೆಮ್ಮೆ ಇಂಗ್ಲಿಷ್ ವರ್ಡ್ ಅಂತ ಹೇಳೋದು ಪ್ರೌಡ್. ಸೊ ದ ಪರ್ಫೆಕ್ಟ್ ಪಾಟ್ ವಾಸ್ ಪ್ರೌಡ್ ಆಫ್ ಇಟ್ ಸೆಲ್ಫ್. ಆದರೆ ಬಿರುಕು ಬಿಟ್ಟ ಮಡಕೆ ತನ್ನ ಬಗ್ಗೆ ತುಂಬ ಬೇಸರ ಮಾಡಿಕೊಂಡಿತ್ತು. ಬಟ್ ದ ಕ್ರ್ಯಾಕ್ಡ್ ಪಾಟ್ ಫೆಲ್ಟ್ ವೆರಿ ಸ್ಯಾಡ್ ಅಬೌಟ್ ಇಟ್ ಸೆಲ್ಫ್. ಬಟ್ ದ ಕ್ರ್ಯಾಕ್ಡ್ ಪಾಟ್ ಫೆಲ್ಟ್ ವೆರಿ ಸ್ಯಾಡ್ ಅಬೌಟ್ ಇಟ್ ಸೆಲ್ಫ್. ಒಂದು ದಿನ ಮಡಕೆ ಮನುಷ್ಯನಿಗೆ ಕ್ಷಮೆ ಕೇಳಿತು. ಕ್ಷಮೆ ಕೇಳುವುದನ್ನು ಇಂಗ್ಲೀಷಲ್ಲಿ ಅಪಾಲಜೈಸ್ಡ್ ಅಂತ ಹೇಳ್ತಾರೆ. ಒನ್ ಡೇ ದ ಪಾಟ್ ಅಪಾಲಜೈಸ್ಡ್ ಟು ದ ಮ್ಯಾನ್. ಮನುಷ್ಯನು ನಗುತ್ತಾ ಹೇಳಿದನು, ದಾರಿಯ ಬದಿಯಲ್ಲಿರುವ ಹೂವುಗಳನ್ನು ನೋಡು. ದ ಮ್ಯಾನ್ ಸ್ಮೈಲ್ಡ್ ಆ್ಯಂಡ್ ಸೆಡ್. ದ ಮ್ಯಾನ್ ಸ್ಮೈಲ್ಡ್ ಆ್ಯಂಡ್ ಸೆಡ್, ಲುಕ್ ಎಟ್ ದ ಫ್ಲವರ್ಸ್ ಬೈ ದ ರೋಡ್ ಸೈಡ್. ಲುಕ್ ಎಟ್ ದ ಫ್ಲವರ್ಸ್ ಬೈ ದ ರೋಡ್ ಸೈಡ್. ನನ್ನ ಬಿರುಕಿನಿಂದ ಸೋರಿದ ನೀರು ಆ ಹೂವುಗಳಿಗೆ ಜೀವ ನೀಡಿದೆ. ನನ್ನ ಬಿರುಕಿನಿಂದ ಸೋರಿದ ನೀರು ಆ ಹೂವುಗಳಿಗೆ ಜೀವ ನೀಡಿದೆ. ದ ವಾಟರ್ ಲೀಕಿಂಗ್ ಫ್ರಮ್ ಮೈ ಕ್ರ್ಯಾಕ್ ಗೇವ್ ಲೈಫ್ ಟು ದೋಸ್ ಫ್ಲವರ್ಸ್. ದ ವಾಟರ್ ಲೀಕಿಂಗ್ ಫ್ರಮ್ ಮೈ ಕ್ರ್ಯಾಕ್. ನನ್ನ ಬಿರುಕಿನಿಂದ ಸೋರಿದಂತಹ ನೀರು ಗೇವ್ ಲೈಫ್ ಟು ದೋಸ್ ಫ್ಲವರ್ಸ್. ಆ ಹೂವುಗಳಿಗೆ ಜೀವ ನೀಡಿದೆ ಅಂತ ಹೇಳೋದು. ನಿನ್ನಲ್ಲಿರುವ ಕೊರತೆಯೇ ಈ ದಾರಿಯನ್ನು ಸುಂದರವಾಗಿಸಿದೆ. ಆಗ ಆ ಮನುಷ್ಯ ಏನು ಅಂತ ಹೇಳ್ತಾನೆ, ನಿನ್ನಲ್ಲಿರುವ ಕೊರತೆ ಅಂತ ಹೇಳುವುದನ್ನು ಇಂಗ್ಲೀಷಲ್ಲಿ ಫ್ಲೋಸ್ ಅಂತ ಹೇಳ್ಬೋದು. ಕೊರತೆಗಳು ಇದ್ರೆ ಫ್ಲೋಸ್, ಇಲ್ಲಿ ಕೊರತೆ ಅಂತ ಹೇಳೋದ್ರಿಂದ ಫ್ಲೋ ಅಂತ ಹೇಳ್ಬೋದು. ನಿನ್ನಲ್ಲಿರುವ ಕೊರತೆಯೇ ಈ ದಾರಿಯನ್ನು ಸುಂದರವಾಗಿಸಿದೆ. ದ ಫ್ಲೋ ಇನ್ ಯು ಹ್ಯಾಸ್ ಮೇಡ್ ದಿಸ್ ಪಾತ್ ಬ್ಯೂಟಿಫುಲ್. ಆದರೆ ಇದರಿಂದ ನೀತಿ ಅಂತ ಹೇಳೋದು ಅಥವಾ ಮಾರಲ್ ಆಫ್ ದ ಸ್ಟೋರಿ ಅಂತ ಹೇಳೋದು, ನಮ್ಮ ದೌರ್ಬಲ್ಯವೇ ಕೆಲವೊಮ್ಮೆ ನಮ್ಮ ದೊಡ್ಡ ಶಕ್ತಿಯಾಗುತ್ತದೆ. ನಮ್ಮ ದೌರ್ಬಲ್ಯವೇ ಕೆಲವೊಮ್ಮೆ ನಮ್ಮ ದೊಡ್ಡ ಶಕ್ತಿಯಾಗುತ್ತದೆ. ಅವರ್ ವೀಕ್ನೆಸ್ ಸಮ್ಟೈಮ್ಸ್ ಬಿಕಮ್ಸ್ ಅವರ್ ಗ್ರೇಟೆಸ್ಟ್ ಸ್ಟ್ರೆಂಗ್ತ್. ಅವರ್ ವೀಕ್ನೆಸ್, ದೌರ್ಬಲ್ಯವನ್ನು ವೀಕ್ನೆಸ್ ಅಂತ ಹೇಳ್ತಾರೆ. ಓಕೆ.
ಈ ಶಕ್ತಿಯನ್ನು ಸ್ಟ್ರೆಂಗ್ತ್ ಅಂತ ಹೇಳ್ತಾರೆ. ಸೊ ಅವರ್ ವೀಕ್ನೆಸ್ ಸಮ್ಟೈಮ್ಸ್ ಬಿಕಮ್ಸ್ ಅವರ್ ಗ್ರೇಟೆಸ್ಟ್ ಸ್ಟ್ರೆಂಗ್ತ್. ಓಕೆ, ಏನೋ ಒಂದು ಪೂರ್ತಿ ಕಥೆಯನ್ನು ಇಂಗ್ಲೀಷ್ ಪಾರ್ಟ್ ಮಾತ್ರ ನಾನು ಓದಿ ಹೇಳ್ತೀನಿ, ನೀವು ನನ್ನೊಂದಿಗೆ ಓದಿ. ದ ಕ್ರ್ಯಾಕ್ಡ್ ಪಾಟ್. A man had 2 water pots. One pot was perfect, but the other had a crack. Every day, the man brought water from the lake. Water leaked from the cracked pot all along the path. The perfect pot was proud of itself, but the cracked pot felt very sad about itself. One day, the pot apologized to the man. The man smiled and said, "Look at the flowers by the roadside. The water leaking from my crack gave life to those flowers. The flow in you has made this path beautiful." Our weakness sometimes becomes our greatest strength. ಇಲ್ಲಿ ನಾನು ಕೆಲವು ವರ್ಡ್ಸನ್ನು ಕೊಟ್ಟಿದ್ದೇನೆ. ಕ್ರ್ಯಾಕ್ ಅಂದರೆ ಬಿರುಕು, ಲೀಕ್ ಅಂದರೆ ಸೋರುವುದು, ಪ್ರೌಡ್ ಹೆಮ್ಮೆ, ಫ್ಲೋ ಅಥವಾ ವೀಕ್ನೆಸ್ ಅಂತ ಹೇಳೋದು ಕೊರತೆ ಅಥವಾ ದೌರ್ಬಲ್ಯವನ್ನು ಹೇಳ್ತಾರೆ. ನಂತರ ಅಪಲಜೈಸ್ ಅಂದರೆ ಕ್ಷಮೆ ಯಾಚಿಸು, ಅಲ್ಲಂದರೆ ಕ್ಷಮೆ ಕೇಳು, ಪಾತ್ ದಾರಿ. ಓಕೆನಾ, ಇದರಲ್ಲಿ ನಿಮಗೆ ನೀವು ಯಾವ ನ್ಯೂ ವರ್ಡನ್ನು ಕಲ್ತ್ರಿ ಅಂತ ಕಮೆಂಟ್ ಮಾಡಿ. ಓಕೆನಾ, ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮೈ ಚಾನಲ್. ಓಕೆ, ಥ್ಯಾಂಕ್ ಯು.